ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಎಲ್ಲ ಸರ್ವಜ್ಞನ ಅಭಿಮಾನಿಗಳಿಗೆ ಈ ನಿಮ್ಮ ಗೆಳೆಯ ಸಹೋದರ ಹಾಗೂ ಕಲಾವಿದ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್ ಮಾಡುವ ಅತ್ಯಂತ ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಬಂಧುಗಳೇ, ಕಳೆದ ಹಲವಾರು ವಾರಗಳಿಂದ ನಾನು ಮಹಾಕವಿ ಸರ್ವಜ್ಞನ ವಚನಗಳನ್ನು ಕುರಿತು ವಚನ ಹಾಗೂ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದೇನೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಸಂತೋಷ ಪಡ್ತಾ ಇದ್ದೀರಿ, ನಿಮ್ಮ ಅನಿಸಿಕೆಯನ್ನು ತಿಳಿಸ್ತಾ ಇದ್ದೀರಿ. ಇದರಿಂದ ನನಗೆ ಒಂಥರ ಉತ್ಸಾಹ ಜಾಸ್ತಿಯಾಗಿದೆ, ಉಲ್ಲಾಸ ಜಾಸ್ತಿಯಾಗಿದೆ, ಹಾಗೂ ನನಗೆ ಸಂತೋಷ ಕೂಡ ಇಮ್ಮಡಿಯಾಗಿದೆ. ಮತ್ತಷ್ಟು ಸರ್ವಜ್ಞನ ವಚನಗಳನ್ನು ಹುಡುಕಿಕೊಂಡು ಅವುಗಳನ್ನು ನಿಮ್ಮ ಮುಂದೆ ನಾನು ಸಾದರಪಡಿಸ್ತಾ ಇದ್ದೇನೆ, ತಿಳಿಸ್ತಾ ಇದ್ದೇನೆ. ಇದು ವಿಶೇಷವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಆಮೇಲೆ ಕಾರ್ಮಿಕರಿಗೆ, ರೈತರಿಗೆ, ಸಮಾಜದ ನಾನಾ ವರ್ಗದಲ್ಲಿ ಇರತಕ್ಕಂಥ ಜನರು ಇದನ್ನು ನೋಡಿ ಹಲವಾರು ವಿಚಾರಗಳನ್ನು ಖುಷಿಯಿಂದ ಅವರು ತಿಳ್ಕೊತಾ ಇದ್ದಾರೆ. ಇದರಿಂದ ನನಗೂ ಕೂಡ ನನ್ನ ಶ್ರಮ ಸಾರ್ಥಕ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೆ. ಬಸವ ಟಿ ವಿ ಒಂದು ಈ ವಾಹಿನಿಯ ಪದಾಧಿಕಾರಿಗಳು ಕೂಡ ಅವರು ಕೂಡ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂಥೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಈ ಒಂದು ಶರಣರ ಸಂದೇಶದ ಈ ಭಾನುವಾರದ ರಾತ್ರಿ 8:00 to 8:30 ನಡುವೆ ಪ್ರಸಾರ ಆಗ್ತಿರ್ತಕ್ಕಂಥ ವಚನ ವೈಭವ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮನ್ನು ಪ್ರೀತಿಯಿಂದ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್ವಜ್ಞನ ವಚನಗಳ ಒಂದು ವಾಚನ ಮತ್ತು ವ್ಯಾಖ್ಯಾನವನ್ನು ಈಗ ಮುಂದುವರಿಸೋಣ. ಈ ಒಂದು ವಿಮರ್ಶೆಯನ್ನು ಕೇಳಿ ನಿಮಗೇನಿಸ್ತಿದೆ ಅಂಥೇಳಿ ದಯವಿಟ್ಟು ನಿಮ್ಮ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂಥೇಳಿ ನಾನು ಪ್ರಾಂಜಲ ಮನಸ್ಸಿನಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಬಂಧುಗಳೇ, ಸರ್ವಜ್ಞನ ಮತ್ತೊಂದು ವಚನ ನೋಡೋಣ. ಹೀಗ ಓದಿ ಬೂದಿಯ ಪೂಸಿ ತೇದು ಕಾವಿಯ ಹೊದೆದು ಹೋದಾತ ಯೋಗಿಯನ ಬೇಡ, ಇಂದ್ರಿಯವ ಕಾದಾತ ಯೋಗಿ ಸರ್ವಜ್ಞ. ಎಷ್ಟು ಚಂದ ಇದೆ ರೀ ವಚನ. ಇದು ಸರ್ವಜ್ಞ ಹೇಳ್ತಾ ಇದ್ದಾರೆ. ಓದಿ ಬೂದಿಯ ಪೂಸಿ, ಓದಿ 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 ಮರಳಾದ ಕೂಚಂಬಟ್ಟ ಅಂತಾರೆ. ಏನಪ್ಪ ಅವನು ಎಲ್ಲ ಜ್ಞಾನ ಪಡಿತಾನಪ್ಪ, ಕಾಶಿವರೆಗೂ ಓದ ಅವನು, ದೇಶ ವಿದೇಶಗಳಿಗೆಲ್ಲ ಓದ, ಏನೆಲ್ಲ ಓದಿದ್ದಾನೆ. ಅವನ ಮನೆಯಲ್ಲಿ ನೋಡಬೇಕು ನೀವು, ದೊಡ್ಡ ಒಂದು ವಾಚನಾಲಯ ಮಾಡಿಕೊಂಡಿದ್ದಾನೆ, ಗ್ರಂಥಾಲಯ ಮಾಡಿಕೊಂಡಿದ್ದಾನೆ, ಯಾವಾಗಲೂ ಓದ್ತಾ ಇರ್ತಾನೆ. ಎಂಥ ಮಹಾಜ್ಞಾನಿ ರೀ ಇವನು ಅಂಥೇಳಿ ಜನ ಹೊಗಳಿದ್ದೇನು, ಹಾರ ಹಾಕಿದ್ದೇನು, ತರುವಾಯಿ ಕೊಟ್ಟಿದ್ದೇನು, ಅವನಿಗೆ ಬೆಂತಟ್ಟಿದ್ದೇನು, ಪ್ರಶಸ್ತಿ ಕೊಟ್ಟಿದ್ದೇನು. ಎಷ್ಟು ಓದಿದರೆ ಏನು ಸ್ವಾಮಿ. ಓದಿ ಬೂದಿಯ ಪೂಸಿ, ಓದ್ಕೊಂಡ, ಮೈ ತುಂಬ ಬಳ್ಕೊಂಡ ವಿಭೂತಿಯನ್ನು, ಬೂದಿಯನ್ನು ಬಳ್ಕೊಂಡ, ಏನು ಮಹಾಜ್ಞಾನಿ ನಾನು ಅಂತ ತೋರಿಸ್ಕೊಳ್ಳೋದಕ್ಕೆ. ಕೆಲ ನೋಡ್ತೇವಲ್ಲ ಸ್ವಾಮಿಗಳು ಅದೇನೋ ಹೇಳ್ತಾರಲ್ಲ ಹಾಗೆ, ಆ ದಾಸೇನಿಗೆ ಮೈಯಲ್ಲ ನಾಮ ಅಂಥೇಳಿ, ಮೈ ತುಂಬ ನಾಮವನ್ನು ವಿಭೂತಿಯನ್ನು ಬಳ್ಕೊಂಬಿಟ್ರೆ ಪೂತಿ ತೇದು ಕಾವಿಯ ಹೊದೆದು, ಮೈ ತುಂಬ ವಿಭೂತಿಯನ್ನು ಬಳ್ಕೊಂಬಿಟ್ಟು ಕಾವಿ ಬಟ್ಟೆ ಹಾಕ್ಕೊಂಬಿಟ್ರೆ ಅವನು ಯೋಗಿ ಅಲ್ಲ. ಓದಿರಬಹುದು, ವಿಭೂತಿ ಧರಿಸ್ಕೊಂಡಿರ್ಬೋದು, ಕಾವಿ ಬಟ್ಟೆ ಹಾಕ್ಕೊಂಡಿರ್ಬೋದು, ಅಷ್ಟು ಮಾತ್ರಕ್ಕೆ ಅವನು ನೋಡೋದಕ್ಕೆ ಸ್ವಾಮಿ ಥರ ಇದ್ದಾನೆ, ಬಾಹ್ಯದಲ್ಲಿ ಸ್ವಾಮಿ ಥರ ಇದ್ದಾನೆ, ಆಂತರಿಕದಲ್ಲಿ ಹೇಗಿದ್ದಾನೋ ಅವನೇ ಬಲ್ಲ, ದೇವ್ರಿಗೆ ಗೊತ್ತದು. ಆ ಹೋದಾತನನ್ನೇ ಯೋಗಿಯನ್ನು ಬೇಡ. ಯಾರು ಯೋಗಿ, ಯಾರು ಸನ್ಯಾಸಿ, ಯಾರು ಜಿತೇಂದ್ರಿಯ, ಯಾರು ಸ್ವಾಮಿ, ಯಾರು? ಇಂದ್ರಿಯವ ಕಾದಾತ ಯೋಗಿ ಸರ್ವಜ್ಞ. ಇಂದ್ರಿಯವನ್ನು ಯಾರು ಗೆಲ್ತಾನೋ ಅವನು ನಿಜವಾದ ಯೋಗಿ. ಕಣ್ಣು, ನಮ್ಮ ಇಂದ್ರಿಯ ಇದಿಲ್ಲ ಪಂಚೇಂದ್ರಿಯಗಳು, ಕಣ್ಣು ಕೆಟ್ಟದನ್ನು ನೋಡಬೇಕು ಅಂತ ಬಯಸುತ್ತೆ, ಕಿವಿ ಕೆಟ್ಟದನ್ನು ಕೇಳಬೇಕು ಅಂತ ಬಯಸುತ್ತೆ, ಆಮೇಲೆ ಬಾಯಿ ಕೆಟ್ಟದನ್ನು ತಿನ್ನಬೇಕನ್ಸುತ್ತೆ ಅಲ್ವೇ, ನಮ್ಮ ಚರ್ಮ ಕೆಟ್ಟದನ್ನು ಮುಟ್ಟಬೇಕನ್ಸುತ್ತೆ, ಕೈ ಅಂಗಾಂಗಗಳು, ಅದಕ್ಕೆ ಹೇಳ್ತಕ್ಕಂಥದ್ದು ಪಂಚೇಂದ್ರಿಯಗಳು, ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮ, ಈ 5 ಇಂದ್ರಿಯಗಳಿದೆಯಲ್ಲ ಪಂಚೇಂದ್ರಿಯ, ಈ ಪಂಚೇಂದ್ರಿಯವನ್ನು ಯಾರು ಗೆಲ್ತಾನೆ, ಇದು ಲಗಾಮ ಹಾಕಬೇಕು. ಮನಸ್ಸು ಅಂತಕ್ಕಂಥದ್ದೊಂದು ಕೋತಿ ಮರಕಟ, ಇದು ಮನಸ್ಸನ್ನು ಗೆಲ್ತಕ್ಕಂಥದ್ದು ಅಷ್ಟು ಸುಲಭ ಅಥವಾ ಸಾಮಾನ್ಯ ಅಲ್ಲ ಅದು. ಯಾಕೆ ಅಂತ ಕೇಳಿದರೆ ನೋಡಿ, ಉದಾಹರಣೆಗೆ ಕೆಲವು ಸ್ವಾಮೀಜಿಗಳಿರ್ತಾರೆ, ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸುಪ್ರಭಾತ ಸಮಯದಲ್ಲಿ ಚಳಿಯ ತಣ್ಣೀರಿನಲ್ಲಿ ಸ್ನಾನ ಮಾಡ್ತಾರೆ. ಅಬ್ಬ, ಈ ಚಳಿಯಲ್ಲಿ, ಈ ಚಳಿಗಾಲದಲ್ಲಿ, ಈ ವರ್ಷ ವಿಶೇಷವಾಗಿ ಕರ್ನಾಟಕದಲ್ಲಿ ಕಳೆದ 50 ವರ್ಷದಿಂದನೇ ಇರದೇ ಇರತಕ್ಕಂಥ ಚಳಿ ಈ ವರ್ಷ ಬಂದಿದೆ. ಹೋಗಿ ತಣ್ಣೀರಲ್ಲಿ ಮುಳುಗಿ ಬಂದು ಅನುಷ್ಠಾನ ಮಾಡ್ತಾರಲ್ಲ, ಅವ್ರು ಶಿವಪೂಜೆ ಮಾಡ್ತಾರಲ್ಲ, ಅವ್ರ ಮನಸ್ಥಿತಿ ಹೇಗಿರಬೇಕು? ಮನಸ್ಸನ್ನು ಗೆಲ್ಲಬೇಕು. ಹಾಗೆ
ಓದಿ ಬೂದಿಯ ಪೂಸ್ಕೊಂಡ್ಬಿಟ್ಟು ಕಾವ್ಯ ಹೊತ್ಕೊಂಡ್ಬಿಟ್ರೆ ಅವನು ಯೋಗಿ ಆಗೋದಿಲ್ಲ. ಯಾರು ಯೋಗಿ? ಇಂದ್ರಿಯವನ್ನು ಗೆಲ್ಲಬೇಕು. ಪರಸ್ತ್ರೀ, ಪರಧನ, ಪರರ ಆಸ್ತಿಗೋಸ್ಕರ ಆಸೆ ಪಡಬಾರ್ದು. ಹೆಣ್ಣು, ಹೊನ್ನು, ಮಣ್ಣು, ಮನುಷ್ಯ ಕೆಡದೆ ಮೂರಿಂದನೇ. ಹೆಣ್ಣಿಂದ ಕೆಟ್ಟ ಅಪವಾದಗಳು ಬರುತ್ತೆ. ಸ್ವಾಮೀಜಿಗಳ ಮೇಲೆ ಏನು ಅಪವಾದ ಬರುತ್ತೆ? ನೇರವಾಗಿ ಹೆಚ್ಚಾಗಿ ಬರೋದೇನು ಸ್ವಾಮೀಜಿಗಳ ಮೇಲೆ? ಆ ಸ್ವಾಮೀಜಿಯವ್ರ ನಡತೆ ಸರಿ ಇಲ್ಲ, ಅವರಿಗೆ ಮತ್ತೊಂದು ಹೆಣ್ಣಿನ ಸಂಪರ್ಕ ಇದೆ, ಅನೈತಿಕ ಸಂಬಂಧ ಇದೆ. ಯಾರಿಗಾದರೂ ವ್ಯಕ್ತಿಗೆ ಹೇಳ್ತಾರೆ ನೋಡಿ, ನಮ್ಮ ಗೌರವ ಹಾಳಾಗುತ್ತೆ. ಶೀಲದ ಪ್ರಶ್ನೆ ಬಂದಾಗ ಎಂಥವ್ರಿಗೆ ಅವಮಾನ ಆಗುತ್ತೆ? ನಾವು ಟಿ ವಿಗಳಲ್ಲಿ ನೋಡ್ತಾ ಇರ್ತೇವೆ, ದಿನಗಟ್ಟಲೆ ತೋರಿಸ್ತಾ ಇರ್ತಾರೆ ಅಪಮಾನದ ಅವಮಾನದ ಪ್ರಸಂಗಗಳನ್ನು. ಈಗಂತೂ ಎಲ್ಲ ಕಡೆ ಈ ಥರದ ಒಂದು ದೊಡ್ಡ ಒಂದು ಏನು ಜನರನ್ನು ಬ್ಲ್ಯಾಕ್ಮೇಲ್ ಮಾಡ್ತಕ್ಕಂಥ ಒಂದು ಜನಗಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇದರಿಂದ ಏನಾಗ್ತಿದೆಯಪ್ಪ ಅಂತ ಕೇಳಿದರೆ, ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಿದೆ. ಎಷ್ಟೋ ಜನ ಮಾನವಂತರು ಸತ್ತೋಗ್ಬಿಡ್ತಾರೆ ಪಾಪ, ಯಾಕೆಂದರೆ ಕುಟುಂಬದ ಸಮಾಜ ಎದುರುಗಡೆ ಅವರೇನು ಮಾಡದೇನೆ ಈ ರೀತಿ ಬಂದಾಗ ಆರೋಪ ಬಂತಲ್ಲ ಅಂತ ಪಾಪ ಹೆದರಿಸುವ, ಅದನ್ನು ಫೇಸ್ ಮಾಡ್ತಕ್ಕಂಥ ಅವರಿಗೆ ಧೈರ್ಯ ಇರೋಲ್ಲ ಪಾಪ. ಎಷ್ಟೋ ಜನ ಸತ್ತೋಗ್ತಾರೆ. ಅದಕ್ಕೆ ಹೇಳ್ತಿರ್ತಕ್ಕಂಥ ಮಾತಿಲ್ಲಿ ಈ ಇಂದ್ರಿಯವನ್ನು, ಹೆಣ್ಣು, ಹೊನ್ನು, ಹಣ, ದುಡ್ಡು, ಕಾಸು, ಲಂಚ ಹೊಡೆದ, ದುಡ್ಡು ತಗೊಂಡ, ಹೆಚ್ಚು ದುಡ್ಡು ಮಾಡ್ದ, ಅವ್ರ ಮನೆಯ ಮೇಲೆ ಆದಾಯ ತೆರಿಗೆ ಇಲಾಖೆಯವರು ರೈಡ್ ಮಾಡಿದ್ರು, ದಾಳಿ ಮಾಡಿದ್ರು, ಕೆಲವರು ತಡ್ಕೊಳ್ಳೋಕ್ಕೆ ಶಕ್ತಿ, ಅಷ್ಟಿಗೆ ಹಾರ್ಟ್ ಅಟ್ಯಾಕ್ ಆಗಿ ಪಾಪ ಹೃದಯ ಸ್ತಂಭನಾಗಿ ಎಷ್ಟೋ ಜನ ಸತ್ತೋಗಿದ್ದಾರೆ. ಮಣ್ಣು ಭೂಮಿಗೋಸ್ಕರ ಕಾದಾಟಗಳೇ ನಡೆಯುತ್ತೆ. ಅಣ್ಣ ತಮ್ಮಂದ್ರ ನಡುವೆ ಕಾದಾಟ, ಅಕ್ಕ ತಂಗಿಯ ನಡುವೆ ಕಾದಾಟ, ಅಪ್ಪ ಮಕ್ಕಳ ನಡುವೆ ಕಾದಾಟ, ಅಣ್ಣ ತಮ್ಮಂದ್ರ ಜೊತೆಗೆ ದೊಡ್ಡಪ್ಪ ಚಿಕ್ಕಪ್ಪಂದ್ರ ಕಾದಾಟ, ಎಷ್ಟೋ ಜನ ಅಳಿಯಂದ್ರ ಮಾವಂದ್ರನ ಕೊಂದ ಉದಾಹರಣೆಗಳಿದೆ, ಎಷ್ಟೋ ಜನ ಹೆಂಡತಿಯರ ಗಂಡನನ್ನೇ ಕೊಂದ ಉದಾಹರಣೆಗಳಿದೆ, ಗಂಡ ತನ್ನ ಹೆಂಡತಿಯ ಒಂದು ಆಸ್ತಿಗೋಸ್ಕರ ಅವಳ ಹಣಕ್ಕೋಸ್ಕರ ಅವಳನ್ನೇ ಕೊಂದ ಉದಾಹರಣೆಗಳಿದೆ. ಈ ಹೆಣ್ಣು, ಹೊನ್ನು, ಮಣ್ಣು ಈ ಮೂರಿದೆಯಲ್ಲ, ಎಂಥವರ ಮನಸ್ಸನ್ನು ಕೂಡ ಅಲ್ಲೋಲ್ ಕಲ್ಲೋಲ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ಸರ್ವಜ್ಞ ಹೇಳ್ತೀಯನಿಲ್ಲಿ, ಬರೀ ಬೂದಿಯನ್ನು ಪೂಸ್ಕೊಂಡು ಗಂಧವನ್ನು ಹಚ್ಕೊಂಡ್ಬಿಟ್ಟು ಕಾವಿ ಹಾಕ್ಕೊಂಬಿಟ್ಟು ನೀನು ದೊಡ್ಡ ವಿದ್ಯಾವಂತರಾದರೆ ನೀನು ಯೋಗಿ ಅನ್ಸ್ಕೊಳ್ಳಲ್ಲ. ನೀ ನಿಜವಾದ ಯೋಗಿ, ಸನ್ಯಾಸಿ, ಸ್ವಾಮಿ ಅಂತ ನೀವು ಅನ್ಸ್ಕೋಬೇಕಾದ್ರೆ, ವಿರಕ್ತ ಅಂತ ಅನ್ಸ್ಕೋಬೇಕಾದ್ರೆ ಇಂದ್ರಿಯವನ್ನು ಗೆಲ್ಲು. ಇಂದ್ರಿಯವನ್ನು ಗೆಲ್ಲಾತ ಗೆದ್ದಿರ್ತಕ್ಕಂಥವನು ಮಾತ್ರ ಮಹಾಯೋಗಿಯಾಗಲಿಕ್ಕೆ ಸಾಧ್ಯ. ಯೋಗಿ ಆಗ್ತಕ್ಕಂಥದ್ದು ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ. ಎಷ್ಟು ಕಷ್ಟ ಇದೆ ನೋಡಿ ಇದು. ನಾವಂತೆ ಸ್ವಾಮೀಜಿಗಳ ಬಗ್ಗೆ ಕೆಲವ್ರ ಬಗ್ಗೆ ಕೆಲವರು ಬಾಯಿ ಬಂದಾಗ ಮಾತಾಡ್ತಿರ್ತಾರೆ ನೋಡಿ. ಅವರು ಇಡೀ ತಮ್ಮ ಜೀವನವನ್ನು ಪಾಪ ಸಮಾಜಕ್ಕೋಸ್ಕರ, ಕೆಲವರು ಸಾವಿರಾರು ಜನ ಮಕ್ಕಳಿಗೆ ಊಟ ಹಾಕ್ತಿರ್ತಾರೆ ಮಠಗಳಲ್ಲಿ, ಭಿಕ್ಷೆ ಬೇಡ್ತಾರೆ, ಸಾರ್ವಜನಿಕರ ಹತ್ರ ಹೋಗ್ತಾರೆ, ಅಲ್ಲಿ ಆಹಾರ ಪದಾರ್ಥಗಳನ್ನು ತರ್ತಾರೆ, ಜೋಳ, ಅಕ್ಕಿ, ರಾಗಿ ಇತ್ಯಾದಿ ಅಂತಂದು ಆ ಮಕ್ಕಳಿಗೆ ಸಿದ್ಧಪಡಿಸಿ ಆಹಾರವನ್ನು ಕೊಟ್ಟು ಅವ್ರಿಗೆ ಓದಿಸಿ, ಯಾರದೋ ಮಕ್ಕಳು ಪಾಪ ಅವ್ರನ್ನ ವಿದ್ಯಾವಂತರನ್ನು ಮಾಡಿ ಸಮಾಜಕ್ಕೆ ಆಸ್ತಿಯನ್ನು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಎಂಥ ಸಾರ್ಥಕವಾದ ಕೆಲಸ. ಅಂತಹ ಸ್ವಾಮೀಜಿಗಳಿಗೆ ನಾನೊಂದು ವಿಶೇಷವಾದ ಶರಣಾರ್ಥಿಯನ್ನು ಹೇಳ್ತೇನೆ. ಯಾಕಪ್ಪ ಅಂತ ಕೇಳಿದರೆ, ಸ್ವಾಮಿಯಾಗಿ ಜಗತ್ತಿಗೆ ಸೇವೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಈ ಕೆಲವರು ನೋಡಿ ಇಡೀ ಜೀವನವನ್ನು ದೇಶಕ್ಕೋಸ್ಕರ ಸಮರ್ಪಿಸಿಕೊಂಡು ಅವರು ಅರ್ಪಿಸ್ತಾ ಇರ್ತಾರೆ. ಈಗ ನಮ್ಮಲ್ಲಿ ವಿಶ್ವೇಶ್ವರಯ್ಯನವರು ಮದುವೆ ಆಗಿದ್ದರೂ ಕೂಡ ಅವರು ಸಂಸಾರ ಇರಲಿಲ್ಲ, ಅವ್ರ ಇಡೀ ಜೀವನವನ್ನು ದೇಶಕ್ಕೋಸ್ಕರ ಸವಿಸಿದಂಥ ಮಹಾತ್ಮ. ಹಾಗೆ ನಮ್ಮ ಅಬ್ದುಲ್ ಕಲಾಂ ಅವರು, ಮಾಜಿ ಪ್ರಧಾನಿ ವಾಜಪೇಯಿ ಅವರು ಅಲ್ವಾ, ಇಂಥವ್ರನ್ನೆಲ್ಲ ನೋಡಿದಾಗ ನಮಗೆ ಇವರ ಜೀವನ ಪ್ರಪಂಚಕ್ಕೆ ಒಂದು ಮಾದರಿ, ಮೇಲ್ಪಂಕ್ತಿಯಾಗಿರುತ್ತೆ. ನಿಜವಾಗ ಅಂಥವರ ಒಂದು ಸೇವೆ ಬಹಳ ದೊಡ್ಡದು. ಇಡೀ ತಮ್ಮ ಜೀವನವನ್ನೇ, ಇಡೀ ತಮ್ಮ ಆಯುಷ್ಯವನ್ನೇ, ಇಡೀ ತಮ್ಮ ಭವಿಷ್ಯವನ್ನೇ ದೇಶಕ್ಕೆ, ಸಮಾಜಕ್ಕೆ, ಜಗತ್ತಿಗೆ, ಲೋಕಕ್ಕೆ, ವಿಶ್ವಕ್ಕೆ ಧಾರೆ ಏರಿತಾರಲ್ಲ, ನಿಜವಾಗೂ ಅವರಿಗೆ ನಾವು ವಿಶೇಷವಾಗಿ ಅಭಿನಂದಿಸಲೇಬೇಕಾಗುತ್ತೆ, ಅವರಿಗೆ ನಮಸ್ಕಾರ ಮಾಡಲೇಬೇಕಾಗುತ್ತೆ ಬಂಧುಗಳೇ. ಹಾಗಾಗಿ ಇಂದ್ರಿಯವನ್ನು ಗೆಲ್ತಕ್ಕಂಥದ್ದು ಅಷ್ಟು ಸುಲಭವಲ್ಲ ಅನ್ನೋ ಮಾತನ್ನು ಸರ್ವಜ್ಞ ನಾನು ಗಮನಿಸ್ತಿರ್ತೀನಿ. ಕೊಲ್ಲುವ ಧರ್ಮವನೈದು ಒಲೆಯೊಳಗೆ ಇಕ್ಕು, ಕೊಲ್ಲುವ ಧರ್ಮವನ್ ಒಯ್ದು ಒಲೆಯೊಳಗೆ ಇಕ್ಕು, ಆ ಕೊಲಲಾಗದೆಂಬ ಜೈನ ನಾಮತವೆನ್ನ ತಲೆಯ ಮೇಲಿರಲಿ ಸರ್ವಜ್ಞ. ನೋಡಿ, ಸರ್ವಜ್ಞನಿಗೆ ಆತ ಜಾತ್ಯಾತೀತ ಧರ್ಮಾತೀತ ವ್ಯಕ್ತಿ. ಅವನು ಹಿಂದೂ ಧರ್ಮದಲ್ಲೇ ಹುಟ್ಟಿರ್ಬೋದು, ವೀರಶೈವ ಧರ್ಮದಲ್ಲೇ ಹುಟ್ಟಿರ್ಬೋದು, ಕರ್ನಾಟಕದವನೇ ಇರ್ಬೋದು, ಆದರೆ
ದೂರದಲ್ಲಿ ಹುಟ್ಟಿರ್ತಕ್ಕಂಥ ಜೈನ ಮತದ ಒಂದು ತತ್ವವನ್ನು ಅವನು ಹೊಗಳಿದಾನ ಪಾಪ. ಹೇಗೆ ಕೊಲ್ಲುವ ಧರ್ಮವನ್ನು ಐದು, ಯಾವುದು ಕೊಲ್ತಾರೋ ಅದು ಧರ್ಮ ಅಲ್ಲ, ಹಿಂಸಿಸ್ತಕ್ಕಂಥದ್ದು ಧರ್ಮ ಅಲ್ಲ. ಬಸವಣ್ಣ ಹೇಳ್ತಾರಲ್ಲ, ದಯವೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮವು ಆವುದಯ್ಯ. ಎಷ್ಟು ಸೊಗಸಾಗಿದೆ ನೋಡಿ ಇಲ್ಲಿ. ಈ ಕೊಲ್ತಕ್ಕಂಥದ್ದು ಧರ್ಮ ಅಲ್ಲ, ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ. ಕೊಂದು ತಿಂತಾರಲ್ಲ ಪ್ರಾಣಿಗಳನ್ನು, ಕುರಿ, ಕೋಳಿ, ಹಂದಿ, ಮೀನು, ಹಸು, ಎಮ್ಮೆ, ಒಂಟೆ, ಏನೂ ಬಿಡಲ್ಲ ಜನ. ಅವರು ಚಪ್ಪರಿಸ್ಕೊಂಡು ಮಾಂಸವನ್ನು ತಿಂತಿರ್ತಾರೆ, ಅದಕ್ಕಾಗ್ತಕ್ಕಂಥ ಹಿಂಸೆ ಬಗ್ಗೆ ಯಾರು ಕೇಳಲ್ಲ. ತಾಯಿಯನ್ನು ಕೊಲ್ತಾರೆ, ಹಸುವನ್ನು ಅಥವಾ ಮೇಕೆಯನ್ನು ಕುರಿಯನ್ನು, ಪಾಪ ಮರಿಗಳು ಓಡಾಡ್ತವೆ ಅಲ್ವಾ. ತಾಯಿ ಕೋಳಿಯನ್ನು ಕೊಯ್ದಾಕ್ತಾರೆ, ನಾವು ನೋಡ್ತಿರ್ತೇವೆ ಇದು. ಅದಕ್ಕೆ ಸರ್ವಜ್ಞಕ್ಕಿಂತ ವಿಶೇಷವಾಗಿ ಬಸವಣ್ಣವರು 12ನೇ ಶತಮಾನ ಹೇಳಿದ್ದಾರೆ, ಕೊಲ್ಲುವನೇ ಮಾದಿಗನು, ಕೊಲ್ಲುವನೇ ಮಾದಿಗನು, ಹೊಲಸು ತಿಂಬವ ಹೊಲೆಯ, ಕೊಲ್ಲುವನೇ ಮಾದಿಗನು, ಹೊಲಸು ತಿಂಬವ ಹೊಲೆಯ, ಕುಲವೇನು ಆವಂದಿರ ಕುಲವೇನು, ಕುಲವೇನು ಆವಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ. ಎಷ್ಟು ಚೆನ್ನಾಗಿದೆ ಸರ್. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ, ಕೂಡಲ ಸಂಗನ ಶರಣರೇ ಕುಲಜರು, ಕೊಲ್ಲುವನೇ ಮಾದಿಗನು, ಕೊಲ್ಲುವನೇ ಮಾದಿಗನು, ಹೊಲಸು ತಿಂಬವ ಹೊಲೆಯ, ಹೊಲಸು ತಿಂಬವ ಹೊಲೆಯ. ಎಷ್ಟು ಚೆನ್ನಾಗಿದೆ ನೋಡಿ ಮಾತಿರಿ. ಅದಕ್ಕೆ ಹೇಳ್ತಿರ್ತಕ್ಕಂಥದ್ದು ಸರ್ವಜ್ಞ ಕವಿ, ಕೊಲ್ಲುವ ಧರ್ಮವನ್ನು ಐದು ಒಲೆಯೊಳಗೆ ಇಕ್ಕು. ಕೊಲ್ಲು ಅಂತ ಹೇಳುತ್ತಲ್ಲ, ಆ ಧರ್ಮನ ತೆಗೆದುಕೊಂಡೋಗಿ ಬೆಂಕಿಲಿ ಹಾಕು, ಸುಟಾಕ ಧರ್ಮನ. ಆದರೆ ಆ ಕೊಲ್ಲಲಾಗದೆಂಬ ಜೈನನ ಮತವೆನ್ನ, ಕೊಲ್ಲಬಾರ್ದಪ್ಪ, ಒಂದು ಸಣ್ಣ ಸೊಳ್ಳೆ ನೊಣ ಇರುವೆ ಏನಕ್ಕೂ ನೀನು ಹಿಂಸೆ ಕೊಡಬೇಡ ಅಲ್ವೇ, ಏನಕ್ಕೂ ಹಿಂಸೆ ಕೊಡಲ್ಲ ಅಂತ ಹೇಳ್ತದಲ್ಲ ಜೈನ ಧರ್ಮ. ಆ ಜೈನ ಧರ್ಮ ನನ್ನ ತಲೆಯ ಮೇಲಿರಲಿ ಸರ್ವಜ್ಞ. ಅಪ್ಪ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ನೋಡಿ. ಅಂದರೆ ಸರ್ವಜ್ಞ ಕವಿಗೆ ಹಿಂಸೆ, ರಕ್ತಪಾತ, ಈ ಹೊಡೆದಾಟ, ಬಡದಾಟ ಯಾವುದು ಇಷ್ಟ ಇರಲಿಲ್ಲ. ಆತ ಶಾಂತ ಕವಿ, ಪ್ರಶಾಂತ ಕವಿ. ನಾನು ಚೆನ್ನಾಗಿರಬೇಕು, ಬೇರೆಯವರು ಚೆನ್ನಾಗಿರಬೇಕು, ಲೀವ್ ಆ್ಯಂಡ್ ಲೆಟ್ ಲೀವ್. ಅದಕ್ಕೆ ಒಂದು ಮಾತು ಬರುತ್ತೆ ನೋಡಿ ಇಲ್ಲಿ. ಪ್ರಪಂಚದ ಶ್ರೇಷ್ಠ ನಾಟಕಕಾರನಾಗಿರ್ತಕ್ಕಂಥ ಶೇಕ್ಸ್ಪಿಯರ್ ತನ್ನ ನಾಟಕದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನನ್ನು ಹೇಳ್ತಾನಪ್ಪ ಅಂತ ಕೇಳಿದರೆ, ನಾವು ಯಾರನ್ನ ಕೊಲ್ಲಕ್ಕೆ ಹೋದಾಗ ಆತ ಹೇಳ್ತಾನೆ ಒಂದು ಮಾತನ್ನು ಬರುತ್ತಲ್ಲಿ. ಹೇಗೆ ಹೇಳ್ತಿದೆಯಪ್ಪ ಅಂದರೆ, ನಿನಗೆ ಜೀವ ಕೊಡುವ ಶಕ್ತಿ ಇಲ್ಲದಿದ್ದ ಮೇಲೆ ಜೀವ ತೆಗೆಯುವ ಹಕ್ಕು ನಿನಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ಒಂದು ಮೀನನ್ನು ಸಾಯಿಸ್ತೇವೆ, ಅದಕ್ಕೆ ಮತ್ತೆ ಜೀವ ಕೊಡೋಕ್ಕಾಗುತ್ತೆ ನಮಗೆ? ಒಂದು ಹಸುವನ್ನು ಕೊಂದುಬಿಡ್ತಾರೆ ಅದರ ಮಾಂಸಕ್ಕೋಸ್ಕರ, ಪಾಪ ಹಸು. ನೋಡಿ, ನಾವು ತಾಯಿ ಎದೆ ಹಾಲನ್ನು ಒಂದು ವರ್ಷ ಎರಡು ವರ್ಷ ಕುಡಿತೀವಿ ಚಿಕ್ಕವರಿದ್ದಾಗ. ದೊಡ್ಡವರಾದ ಮೇಲೆ ಏನು ಮಾಡಬೇಕು? ಸಾಯುವ ತನಕ ದೊಡ್ಡವರಿಗೆ, ರೋಗಿಗಳಿಗೆ, ವಯಸ್ಸಾದವರಿಗೆ, ವೃದ್ಧರಿಗೆ ಎಲ್ಲರಿಗೂ ಡಾಕ್ಟ್ರ್ ಹೇಳೋದೇನು, ಒಂದು ಲೋಟ ಹಾಲು ಕುಡೀರಿ, ಮೂಳೆ ಗಟ್ಟಿಯಾಗುತ್ತೆ, ಚೆನ್ನಾಗಿರ್ತೀರಿ ನೀವು, ಆರೋಗ್ಯವಾಗಿರ್ತೀರಿ. ಹಾಲನ್ನು ಸಂಪೂರ್ಣ ಆಹಾರ ಅಂತ ಕರೀತಾರೆ ಈಗ ಶಾಲಾ ಕಾಲೇಜುಗಳಲ್ಲಿ. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಸರ್ಕಾರ ನಂದಿನಿ ಹಾಲನ್ನು ಕೊಡ್ತಾ ಇದೆ. ಮಕ್ಕಳು ಬಲಿಷ್ಠವಾಗಿ ಚೆನ್ನಾಗಿರಲಿ, ಆರೋಗ್ಯವಾಗಿ. ಪಾಪ ಬಡವ್ರ ಮನೆಯಲ್ಲಿ ಎಷ್ಟೋ ಜನಕ್ಕೆ ಹಾಲು ಕುಡಿಯೋದಕ್ಕೆ ಶಕ್ತಿ ಇರಲ್ಲ, ಅವ್ರ ಮನೆಯ ಹಸು ಇರುತ್ತೋ ಇಲ್ವೋ, ಎಮ್ಮೆ ಇರುತ್ತೋ ಇಲ್ವೋ. ಸರ್ಕಾರನ ಏನು ಮಾಡ್ತಿದೆ, ಅವ್ರಿಗೆ ಪ್ರತಿ ದಿವಸ ಒಂದು ಲೋಟದಷ್ಟು ಹಾಲನ್ನು ಕೊಡ್ತಾ ಇದ್ದಾರೆ, ಬಾದಾಮಿ ಹಾಲು ಅಥವಾ ಹಾಲನ್ನು ಕೊಡ್ತಾ ಇದ್ದಾರೆ. ಪಾಪ ಮಕ್ಕಳು ಸಂತೋಷ, ಬಡ ಮಕ್ಕಳು ಹಾಲನ್ನು ಕುಡಿತಾ ಇದ್ದಾವೆ, ಅವರಿಗೆ ಮಧ್ಯಾಹ್ನದ ಊಟವನ್ನು ಕೊಡ್ತಾರೆ, ಆನಂದವಾಗಿ ಓದ್ಕೊಂಡಿದ್ದಾವೆ, ಖುಷಿಯಾಗಿ ಸಂತೋಷ ಆಗುತ್ತೆ. ಹಾಗಾಗಿ ಆ ಸರ್ಕಾರ ಯೋಜನೆ ತಂದಿದೆಯಲ್ಲ, ಅವರಿಗೆ ನಾವು ನಿಜವಾಗೂ ಒಂದು ಅಭಿನಂದನೆಯನ್ನು, ಧನ್ಯವಾದಗಳನ್ನು ಸಲ್ಲಿಸಲೇಬೇಕಾಗತ್ತೆ ನಾವು ಈ ಸಂದರ್ಭದಲ್ಲಿ. ಇದನ್ನೇ ಕುರಿತು ಹೇಳ್ತೀಯರಲ್ಲಿ, ಆ ಕೊಲ್ಲಲಾಗದು ಎನ್ನುವ ಜೈನ ಮತ ಬಹಳ ದೊಡ್ಡದು ಅಂತ ಹೇಳಿ. ಆದ್ದರಿಂದ ಸ್ನೇಹಿತರೆ, ಹಿಂಸೆ ಯಾರಿಗೂ ಒಳ್ಳೆಯದಲ್ಲ. ಜಗತ್ತು, ಮಹಾತ್ಮ ಗಾಂಧೀಜಿ ಅದನ್ನು ಹೇಳಲು, ಸತ್ಯ ಮತ್ತು ಹಿಂಸೆ. ಸತ್ಯಮೂರ್ತಿ, ತ್ಯಾಗ ಮೂರ್ತಿ ಗಾಂಧಿ ಹೇಳಿದ ಚರಕವು. ಯಾಕೆಂದರೆ ಗಾಂಧೀಜಿ ಹೇಳಿರ್ತಕ್ಕಂಥದ್ದು ಹಿಂಸೆ ಮಾಡಬೇಡಿ, ಟ್ರೂತ್ ಆ್ಯಂಡ್ ನಾನ್ ವೈಲೆನ್ಸ್,
ಸತ್ಯ ಮತ್ತು ಅಹಿಂಸೆ ನನ್ನ ಎರಡು ಹೋರಾಟದ ಅಸ್ತ್ರಗಳು ಅಂತ ಗಾಂಧೀಜಿ ಹೇಳಿದರು. ಹಿಂಸೆ ಯಾರಿಗೂ ಒಳ್ಳೆಯದಲ್ಲ. ಆದ್ದರಿಂದ ಸರ್ವಜ್ಞ ಅದನ್ನೇ ಹೇಳ್ತಾನೆ, ಜೈನ ಧರ್ಮ ಯಾವತ್ತೂ ಕೂಡ ಹಿಂಸೆಯನ್ನು ಪೋಷಿಸಿಲ್ಲ ಅಂತ. ಜೈನ ಧರ್ಮ ನನ್ನ ತಲೆ ಮೇಲಿರಲಿ ಅನ್ನೋ ಮಾತನ್ನು ಹೇಳ್ತೀಯಾನೆ. ಆದ್ದರಿಂದ ನಾವು ನಿಜವಾಗಿ ಅರ್ಥ ಮಾಡಿಕೊಂಡು ಸರ್ವಜ್ಞನ ಈ ವಚನವನ್ನು ಇನ್ನಾದರೂ ಕೂಡ ಜೀವನದಲ್ಲಿ ಸಸ್ಯಾಹಾರಿಗಳಾಗೋಣ. ಮಾಂಸಾಹಾರಿಗಳಿಗೆ ಏನಾಗುತ್ತೆ ಗೊತ್ತಾ? ತಾಮಸ, ಅದು ತಾಮಸ್ ಫುಡ್. ಅದು ಸಾತ್ವಿಕ, ರಾಜಸ, ತಾಮಸ ಅಂತ ಊಟದಲ್ಲಿ ಮೂರು ವಿಧ ಇದೆ. ಸಾತ್ವಿಕ ಆಹಾರ ಹಣ್ಣು, ತರಕಾರಿ, ಹಾಲು, ನೀರು ಇತ್ಯಾದಿ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ತಕ್ಕಂಥವ್ರ ಮನಸ್ಸು ಆಲೋಚನೆ ಒಂಥರ ಇರುತ್ತೆ. ತಾಮಸ್ ಫುಡ್ಡನ್ನು ತಿಂತಾರೆ, ಈ ಜಂಕ್ ಫುಡ್ಡು, ಅದು ಇದು ಸಿಕ್ಕಿದ್ದೆಲ್ಲ ರೋಡ್ರೋಡಲ್ಲಿ ಏನು ಸಿಗುತ್ತೋ, ಎಲ್ಲೆಲ್ಲಿ ಏನು ಸಿಗುತ್ತೋ, ಹೋಟೆಲ್ ಇತ್ಯಾದಿ ಅಲ್ಲಿ ಹೋಗಿ ಎಲ್ಲವನ್ನು ತಿಂದುಬಿಡ್ತಾರೆ. ಅದು ತಾಮಸ್ ಫುಡ್. ಅದು ಇನ್ನೊಂದು ಬಂದು ಸಾತ್ವಿಕ ರಾಜಸ. ಆ ರಾಜಸ ಫುಡ್ಡು ಅದು ಏನೋ ಅದ್ಧೂರಿಯಾಗಿರ್ತಕ್ಕಂಥ ಊಟ. ಅದು ಈ ತಾಮಸಿಕ್ ಫುಡ್ ಇದೆಯಲ್ಲ, ಮಾಂಸ, ಮದ್ಯ ಇತ್ಯಾದಿಗಳನ್ನು, ಈಗಂತೂ ನೋಡಿ ಬಹಳ ದುಃಖ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಮೊನ್ನೆ ಒಂದು ಅಂಕಿಅಂಶವನ್ನು ಓದಿದೆ, ಸುಮಾರು 10,400 ಮದ್ಯದ ಅಂಗಡಿಗಳಿದೆಯಂತೆ. ಗಾಂಧೀಜಿ ಹೇಳ್ತಾರೆ, ಬೆಂಕಿ ದೇಹವನ್ನು ಸುಡುತ್ತದೆ, ಆದರೆ ಮದ್ಯಪಾನ ಮಾಡುವುದರಿಂದ ಅದು ನಮ್ಮ ಆತ್ಮವನ್ನು ಸುಟ್ಟು ಹಾಕುತ್ತೆ. ಯಾರೂ ಮದ್ಯಪಾನವನ್ನು ಮಾಡಬಾರ್ದು. ಇವತ್ತೆಷ್ಟೋ ಬಡ ಕುಟುಂಬಗಳು ಮುಂಜಾನೆಯಿಂದ ಸಂಜೆಯವರೆಗೆ ಪಾಪ ದುಡಿತಾನವನು, ದುಡಿದು ಸಾಯಂಕಾಲ ಮನೆಗೆ ತನ್ನ ಹೆಂಡತಿ ಮಕ್ಕಳಿಗೆ ಒಂದು ಹಣ್ಣನ್ನು, ಒಂದು ತರಕಾರಿಯನ್ನು, ಮನೆಗೆ ಬೇಕಾದ ಆಹಾರ ಸಾಮಗ್ರಿಯನ್ನು ತೆಗೆದುಕೊಂಡು ಹೋಗಲ್ಲ. ಅವನು ಹೆಂಡದ ಅಂಗಡಿಗೆ ಹೋಗ್ತಾನೆ, ಆ ಹೆಂಡದ ಅಂಗಡಿಗೆ ಹೋಗಿ ಕುಡಿದು ಬಿಡ್ತಾನೆ ದುಡಿದದ್ದನ್ನೆಲ್ಲ. ಅವನ ಆರೋಗ್ಯನ ಹಾಳಾಗುತ್ತೆ, ಮನೆಯವರ ಕುಟುಂಬದ ಒಂದು ವ್ಯವಸ್ಥೆ ಅಲ್ಲೋಲ್ ಕಲ್ಲೋಲ್ ಆಗುತ್ತೆ. ಅಕ್ಕಪಕ್ಕದ ಮನೆಯವ್ರ ಜೊತೆ, ತನ್ನ ಕುಟುಂಬದವ್ರ ಜೊತೆ ಜಗಳಾಡ್ತಾನೆ, ಮಾನವ ಕಳ್ಕೋತೇವೆ. ನಮ್ಮ ತಂದೆ ಯಾವಾಗಲೂ ಹೇಳೋರು, ಮದ್ಯಪಾನ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ನೋಡಿದಾಗ ಅವರು ಹೇಳೋರು, ಧನಹಾನಿ, ಪ್ರಾಣಹಾನಿ, ಮಾನಹಾನಿ, ಆರೋಗ್ಯ ಹಾನಿ, ಕೊನೆಗೇನಾಗುತ್ತೆ, ನಮ್ಮ ವ್ಯಕ್ತಿತ್ವನೇ ಹಾಳಾಗುತ್ತೆ. ಅದನ್ನು ಯಾರೂ ಕೂಡ ಮಾಡಬಾರ್ದು, ಮದ್ಯಪಾನ ಮತ್ತು ಮಾಂಸಾಹಾರವನ್ನು ಮಾಡಬಾರ್ದು. ಇವತ್ತು ನೋಡಿ, ಜಗತ್ತಿನ ಬೇರೆ ಬೇರೆ ದೇಶಗಳು, ಹಿಂದೆ ಮಾಂಸವನ್ನು ಅತಿಯಾಗಿ ತಿಂತಿದ್ದವರು ಈಗ ಅವರು ಭಾರತೀಯರಂತೆ ಸಸ್ಯಾಹಾರಿಗಳಾಗ್ತಿದ್ದಾರೆ. ಆದರೆ ನಾವು ಭಾರತೀಯರು ಯಾರು ಹಿಂದೆ ಮಾಂಸವನ್ನು ತಿಂತಾನೇ ಇರಲಿಲ್ವೋ ಅಂಥ ಕುಟುಂಬಗಳು, ಅಂಥ ಜಾತಿ ಧರ್ಮದವರು ಕೂಡ ಇವತ್ತು ಸಿಕ್ಕಿದ ಕಡೆ ಸಿಕ್ಕಿದ ಮಾಂಸ ಮದ್ಯಗಳನ್ನು ಕುಡಿದು ತೂರಾಡ್ತಾ ಇದ್ದಾರೆ. ನಿಜವಾಗ ಕೂಡ ಇದಾಗಬಾರ್ದು. ಅದನ್ನೇ ಸರ್ವಜ್ಞ ಹೇಳ್ತಕ್ಕಂಥದ್ದು, ಕೊಲ್ತಕ್ಕಂಥ ಧರ್ಮ ಬೇಡ, ಕೊಲದೇ ಇರತಕ್ಕಂಥ ಧರ್ಮ ಇರಬೇಕು, ಮನುಷ್ಯತ್ವ ಇರಬೇಕು, ಮಾನವೀಯತೆ ಇರಬೇಕು. ಸಕಲ ಪ್ರಾಣಿಗಳಲ್ಲಿ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು. ಪಶು ಪಕ್ಷಿ ಪ್ರಾಣಿ ಎಲ್ಲರಿಗೂ ಕೂಡ, ಕೀಟಗಳು ಎಲ್ಲರಿಗೂ ಕೂಡ, ಜಗತ್ತಿನ ಸಮಸ್ತರಿಗೂ ಕೂಡ ಏನಾಗುತ್ತೆ, ಲೇಸನ್ನು ಒಳಿತನ್ನು ಬಯಸುವ, ಅದು ಅವನು ನಿಜವಾದ ಶರಣ, ಅವನು ನಿಜವಾಗಿರ್ತಕ್ಕಂಥ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಅಂತಕ್ಕಂಥದ್ದನ್ನು ಬಸವಣ್ಣವ್ರು ಹೇಳಿದ್ದಾರೆ. ಅದನ್ನೇ ಸರ್ವಜ್ಞ ಅದೇ ಮಾತನ್ನು ಹೇಳ್ತೀಯರಿಲ್ಲಿ. ನೀಚರ ನೆರೆಯಿಂದ ಈಚಲದ ಮರಲೇಸು, ಈಚಲೊಂದೆಡೆಗೆ ಉಪಕಾರಿ, ನೀಚನು ಈಚಲಿಂ ಕಷ್ಟ ಸರ್ವಜ್ಞ. ನೋಡಿ, ಕೆಲವು ಮರಗಳಿದ್ದಾವೆ, ಆ ಮರಗಳಿಂದ ಸಮಾಜಕ್ಕೆ ಬಹಳ ಒಳ್ಳೆಯದಾಗ್ತಿದೆ. ನೋಡಿ, ನಾವು ಒಂದು ಸುಭಾಷಿತವನ್ನು ಕೇಳಿದ್ದೇವೆ. ಒಂದು ಸುಭಾಷಿತ ಹೇಳ್ತಾ ಇದೆ, ಈ ರೀತಿ ಹೇಳ್ತಾ ಇದೆ, ಹೇಗಪ್ಪ ಅಂತ ಕೇಳಿದರೆ, ಈಗ ನದಿಗಳಿರುತ್ತೆ, ನದಿಗಳಲ್ಲಿ ನೀರು ಹರಿತಾ ಇರುತ್ತೆ, ಆ ನದಿ ಯಾವತ್ತೂ ಕೂಡ ನೀರನ್ನು ಕುಡಿಯೋದಿಲ್ಲ ಅಲ್ವಾ. ಮತ್ತು ಹಣ್ಣಿನ ಮರಗಳು ಹಣ್ಣನ್ನು ಬಿಡ್ತವೆ, ಅವು ಯಾವತ್ತೂ ಕೂಡ ತಾವು ಹಣ್ಣನ್ನು ತಿನ್ನೋದಿಲ್ಲ. ಹಸುಗಳು ಹಾಲನ್ನು ಕರೀತವೆ, ಪಾಪ ಹಸುಗಳು ಯಾವತ್ತೂ ಹಾಲನ್ನು ತಾವು ಕುಡಿಯೋದಿಲ್ಲ. ಎಲ್ಲವೂ ಕೂಡ ಪರೋಪಕಾರಾರ್ಥಂ ಇದಂ ಶರೀರಂ, ಪರರಿಗೆ ಉಪಕಾರವನ್ನು ಮಾಡಲಿಕ್ಕೋಸ್ಕರ ಅವೇನು ಮಾಡ್ತಾ ಇದ್ದಾವೆ, ಜಗತ್ತಿಗೆ ಎಲ್ಲವನ್ನು ಧಾರೆ ಎರಿತಾ ಇದ್ದಾವೆ ಅಲ್ವಾ. ನದಿಗಳು ನೀರನ್ನು ಕುಡಿಯುವುದಿಲ್ಲ, ಹಸುಗಳು ಹಾಲನ್ನು ಕುಡಿಯುವುದಿಲ್ಲ, ಹಾಗೆ ನದಿ ನೀರನ್ನು ಕುಡಿಯುವುದಿಲ್ಲ, ಮರಗಳು ಹಣ್ಣನ್ನು ತಿನ್ನೋದಿಲ್ಲ. ಮನುಷ್ಯರಾಗಿರೋ ನಾವೇನು ಮಾಡ್ತಾ ಇದ್ದೀವಿ? ಪರೋಪಕಾರ ಮಾಡಬೇಕು. ಪರೋಪಕಾರಾರ್ಥಂ ಇದಂ ಶರೀರಂ ಅಂತಕ್ಕಂಥ ಮಾತನ್ನು ನಾವೆಲ್ಲ ಕೇಳಿದ್ದೀವಿ ಸುಭಾಷಿತದಲ್ಲಿ. ಮರಗಳಿರುತ್ತಲ್ಲ, ಕೆಲವು ಮರ ಇರುತ್ತೆ, ಉದಾಹರಣೆ ಜಾಲಿ ಮರ ಇದೆ. ಜಾಲಿ ಮರದಿಂದ ಏನು ಪ್ರಯೋಜನ?
ಅಟ್ಲೀಸ್ಟ್ ಒಂದು ಬೇವಿನ ಮರ ಇದ್ದರೆ ಅದರಿಂದ ನೆರಳು ಬರುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ. ಈಗೆಲ್ಲ ಕಡೆ ಡಯಾಬಿಟಿಸ್ ಮಧುಮೇಹ ರೋಗಿಗಳೇನು ಮಾಡ್ತಾರೆ, ಹೋಗ್ಬಿಟ್ಟು ಆ ಬೇವಿನ ಮರದ ಚಿಗುರನ್ನ ಎಲೆಯನ್ನು ತಗೊಂಡು ತಿಂತಾರೆ. ಹಾಗೆ ಬೇವಿನ ಮರದ ಚಕ್ಕೆಯನ್ನು ತಂದುಬಿಟ್ಟು ಅದನ್ನು ಚೆನ್ನಾಗಿ ಜಚ್ಚಿಬಿಟ್ಟು ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದರ ಕಷಾಯ ಮಾಡಿಕೊಂಡು ಸ್ವಾಮೀಜಿಗಳು ಇತ್ಯಾದಿಗಳು ಕುಡಿತಾರೆ, ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಹೋದ ವರ್ಷಕ್ಕೊಂದು ಸಾರಿ ಆದರೂ ಯುಗಾದಿ ಹಬ್ಬದಲ್ಲಿ ನಾವೇನು ಮಾಡ್ತೇವೆ, ಬೇವಿನ ಸೊಪ್ಪನ್ನು ತಂದು ಮನೆಯ ಆ ಒಂದು ಹೊಸಿಲಿನ ಮೇಲ್ಭಾಗದಲ್ಲಿ ಇಡ್ತೇವಲ್ಲ ನಾವು. ಯಾಕಪ್ಪ ಅಂತ ಕೇಳಿದರೆ ಆ ಮನೆ ಒಳಗಡೆ ತಂಪಾಗಿರ್ತಕ್ಕಂಥ ಒಳ್ಳೆಯ ಗಾಳಿ ಒಳಗಡೆಗೆ ಬರಲಿ. ಅದೇನಾದ್ರು ಆಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪನ್ನು ತಿನ್ನೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಯಾಕೆಂದರೆ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲವನ್ನು ತಿಂತೇವೆ ನಾವೆಲ್ಲ. ಆರೋಗ್ಯ ಕಷ್ಟ ಸುಖ ಎಲ್ಲವನ್ನು ಅನುಭವಿಸ್ಕೋಬೇಕು. ಕೆಲವರು ಬೇವಿನ ಕಡ್ಡಿಯನ್ನು ತೆಗೆದುಕೊಂಡು ಹಲ್ಲನ್ನು ಉಜ್ಕೊತಾರೆ, ಎಷ್ಟು ಸ್ವಚ್ಛ ಆಗುತ್ತೆ. ಹಾಗೆ ಜನಪದ ಒಂದು ಗೀತೆ ಇದೆ, ಬೇಸಾಗೆ ದಿವಸಾಕ ಬ್ಯಾಸಾಗಿ ದಿವಸಾಕ ಬೇವಿನ ಮರ ತಂಪ ಭೀಮಾರತಿ ಎಂಬ ಹೊಳಿತಂಪ, ಭೀಮಾರತಿ ಎಂಬ ಹೊಳಿತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ. ಒಬ್ಬ ಜನಪದ ಹೆಣ್ಣುಮಗಳು ಹೇಳ್ತಾ ಇದ್ದಾಳೆ, ಬೇಸಿಗೆ ದಿವಸಕ್ಕೆ ಬೇವಿನ ಮರ ತಂಪು. ನೋಡಿ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಕಡೆ ನಾವು ಹೋದರೆ ಏನು ಬಟಾಬಯಲು, ಏನು ನಿಗಿ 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 ಬಿಸಿಲು, ಬೇಸಿಗೆ ಬೇರೆ 45 ಡಿಗ್ರಿ 50 ಡಿಗ್ರಿವರೆಗೆ ಹೋಗುತ್ತೆ ಉಷ್ಣಾಂಶ. ಆ ತಾಪಮಾನದಲ್ಲಿ ಓಡಾಡೋದಕ್ಕಾಗೋದಿಲ್ಲ. ಪಾಪ ಪಶು ಪಕ್ಷಿಗಳು ಪ್ರಾಣಿಗಳು ಆ ಬೇವಿನ ಮರದಲ್ಲಿ ಆಶ್ರಯವನ್ನು ಪಡೀತಾರೆ. ಹಾಗೆ ದಾರಿ ಹೋಕರು ಹೋಗಿ ಬೇವಿನ ಮರದ ಕೆಳಗಡೆ ವಿಶ್ರಾಂತಿಯನ್ನು ಪಡೀತಾರೆ. ಯಾಕಪ್ಪ ಅಂತ ಕೇಳಿದರೆ ಬೇವಿನ ಮರದಿಂದ ಒಳ್ಳೆಯ ಗಾಳಿ ಸಿಗುತ್ತೆ ನಮಗೆ, ಪರಿಶುದ್ಧವಾಗಿರ್ತಕ್ಕಂಥ ಆಮ್ಲಜನಕ ಸಿಗುತ್ತೆ, ತಂಪಾಗಿರುತ್ತೆ. ಬೇಸಿಗೆ ದಿವಸದಲ್ಲಿ ಬೇವಿನ ಮರ ತಂಪು. ಭೀಮಾರತಿ ಎಂಬ ಹೊಳಿ ತಂಪು, ಭೀಮಾ ನದಿ ಭಾಳ ತಂಪು. ಭೀಮಾ ನದಿಯಲ್ಲಿ ಹೋಗಿ ಬೇಸಿಗೆನಲ್ಲಿ ಸ್ನಾನ ಮಾಡಿದ್ರೆ ನೀರು ಕುಡಿದ್ರೆ ಹಾಯ್ ಅನಿಸುತ್ತಂತೆ. ಹಾಗಾಗಿ ಹಾಗೆ ಜಾಲಿ ಮರದಿಂದ ಏನು ಪ್ರಯೋಜನ? ಜಾಲಿ ಮರದ ಕೆಳಗಡೆ ಮುಳ್ಳು ಬಿದ್ದಿರುತ್ತೆ, ನಾವು ಬರೀ ಕಾಲಲ್ಲಿ ಹೋದರೆ ಮುಳ್ಳು ಚುಚ್ಕೊಳ್ಳುತ್ತೆ. ಅಲ್ಲೋಗಿ ಯಾರಾದರೂ ಮಲಗೋಕ್ಕಾಗತ್ತಾ? ಅಲ್ಲಿ ಕೂತ್ಕೊಳ್ಳೋಕ್ಕಾಗತ್ತಾ? ಅದರಿಂದ ಏನೋ ಒಂದು ಹಣ್ಣು ಸಿಗುತ್ತಾ, ಹೂ ಸಿಗತ್ತಾ, ನೆರಳು ಸಿಗತ್ತಾ? ಏನು ಸಿಗಲ್ಲ. ಹಾಗೆ ನೀವು ಗಮನಿಸಿರ್ಬೇಕು, ನೀಲಗಿರಿ ಮರ ಉದ್ದುವ ಬೆಳೆಯುತ್ತೆ, ಒಬ್ಬನೇ ಬೆಳೆಯುತ್ತಲ್ಲ. ಹಾಗೆ ಕೆಲವು ಸ್ವಾರ್ಥಿಗಳಿರ್ತಾರೆ, ಯಾರನ್ನೂ ಬೆಳೆಸಲ್ಲ, ಅಕ್ಕಪಕ್ಕದವ್ರನ್ನ ಯಾರೂ ಬೆಳೆಸಲ್ಲ. ಯಾಕೆಂದರೆ ಇನ್ನೊಬ್ಬರನ್ನು ತುಳಿದು ಅವರನ್ನು ಕೆಳಗಡೆ ಬೀಳಿಸಿ ಅವ್ರ ಮೇಲತ್ತು ಬಿಡ್ತಾರೆ, ದೊಡ್ಡ ಮರ ಬಿಡ್ತಾರೆ. ಅದಕ್ಕೆ ಮನುಷ್ಯ ಬೇವಿನ ಮರ ಆಗಬೇಕು ಹೊರತು ಜಾಲಿ ಮರ ಆಗಬಾರ್ದು. ಮಾವಿನ ಮರ ಆಗಬೇಕು, ಹಣ್ಣನ್ನು ಕೊಡಬೇಕು. ಫಲಭರಿತವಾಗಿರ್ತಕ್ಕಂಥ ಹಣ್ಣುಗಳಲ್ಲಿ ರಾಜ ಮಾವು. ಮಾವಿನ ಗಿಡಗಳನ್ನು ಹಾಕಿ. ನಾನು ಸರ್ಕಾರದವರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ರಸ್ತೆ ಎರಡೂ ಬದಿಗಳಲ್ಲಿ ಹಣ್ಣಿನ ಗಿಡಗಳನ್ನು ಹಾಕಿ. ಮಾವಿನ ಗಿಡ, ಹಲಸಿನ ಗಿಡ, ಹುಣಸೆ ಗಿಡ, ಸಪೋಟ ಗಿಡ, ನೇರಳೆ ಗಿಡ, ಏನೇನು ಹಣ್ಣುಗಳಿದೆ ನೋಡಿ, ಆ ಹಣ್ಣಿನ ಗಿಡಗಳನ್ನು ರಸ್ತೆ ಎರಡೂ ಕಡೆ ಹಾಕಬೇಕು. ಹೈವೇಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ, ಎಲ್ಲರ ಆಮೇಲೆ ಹೊಲದ ಸುತ್ತಮುತ್ತ ಎಲ್ಲಿ ಸ್ಥಳ ಇದೆಯೋ ಖಾಲಿ ಜಾಗ, ಊರಿನಲ್ಲಿ ತೋಪುಗಳಿರುತ್ತೆ, ಗುಂಡು ತೋಪು, ಅಲ್ಲಿ ದಯವಿಟ್ಟು ಹಣ್ಣಿನ ಮರಗಳನ್ನು ಹಾಕಿ. ಕೆಲವು ಸ್ವಾಮೀಜಿಗಳು ಹೇಳ್ತಾ ಇದ್ದರು, ಯಾಕೆಂದರೆ ಪರಿಸರದಲ್ಲಿ ಹೋಗಿ ಯಾವುದೋ ಮರ ಹಾಕ್ತಾರೆ, ಅದೇನು ಬರೀ ಪ್ರಯೋಜನ ಇಲ್ಲ, ಗಾಳಿ ಬೀಸಿದ್ರೆ ಬಿದ್ದೋಗುತ್ತೆ, ಆ ರೀತಿ ಆಗಬಾರದು. ಅದಕ್ಕೋಸ್ಕರನೇ ನೀಚರ ಜೊತೆ ಇರೋದಕ್ಕಿಂತ ಈಚಲ ಮರದ ಜೊತೆ ಇರ್ಬೋದು. ಈಚಲ ಮರದ ಕೆಳಗಡೆ ನಿಂತರೆ ಏನಾಗುತ್ತೆ, ಮುಳ್ಳು ಅಲ್ಲೂ ಕೂಡ ದೊಡ್ಡ ದೊಡ್ಡ ಮುಳ್ಳುಗಳು, ಕಾಲಿಗೆ ಏನಾದ್ರು ಚುಚ್ಚಿದ್ರೆ ಒದ್ದೆ ಕಾಲಿಗೆ ಮತ್ತೆ ಕಾಲಿನಲ್ಲಿ ಬಹಳ ಅಪಾರವಾಗಿರ್ತಕ್ಕಂಥ ನೋವು, ಯಾತನ ರಕ್ತ ಬರುತ್ತೆ. ಎಷ್ಟೋ ಸಾರಿ ಕಾಲುಗಳೇ ಕೊಳಿತಕ್ಕಂಥ ಸಂದರ್ಭ ಇದೆ. ಈಚಿನ ಮುಳ್ಳು ಭಾಳ ಇದಾಗಿರುತ್ತೆ, ಏನೋ ಭರಿತವಾಗಿರುತ್ತೆ, ಚೂಪಾಗಿರುತ್ತೆ, ಅದು ವೆರಿ ಶಾರ್ಪ್ ಅಂತೀವಲ್ಲ ಆ ರೀತಿ ಇರುತ್ತೆ. ಆ ಈಚಲದ ಮರದ ಜೊತೆಯಲ್ಲಿ ಬೇಕಾದರೂ ಇರಬಹುದು. ಅದಕ್ಕೆ ಹೇಳ್ತಾರೆ, ಆದರೆ ನೀಚರಿದ್ದಾರಲ್ಲ, ಮೋಸ ಮಾಡ್ತಕ್ಕಂಥವ್ರು, ನಮ್ಮ ಬೆನ್ನ ಹಿಂದೆ ಚೂರಿಚ್ಚತಕ್ಕಂಥವ್ರು, ನಮ್ಮ ಬಗ್ಗೆನೇ ಚಾಡಿ ಹೇಳ್ತಕ್ಕಂಥವ್ರು, ನಮ್ಮನ್ನು ಅಯ್ಯೋನಿಸ್ತಕ್ಕಂಥವ್ರು, ನಮ್ಮ ಹಿತಶತ್ರುಗಳು ಅಂತ ಕರೀತಾರೆ. ಕೆಲವರು ಜೊತೆಯಲ್ಲೇ ಇರ್ತಾರೆ, ನಮಗೆ ಕೀಡನ್ನು ಬಯಸ್ತಾ ಇರ್ತಾರೆ. ಅದಕ್ಕೆ ಹೇಳ್ತಾನೆ ಸರ್ವಜ್ಞ, ನೀಚರ ನೆರೆಗಿಂತ ಈಚಲದ ಮರಲೇಸು, ಈಚಲೊಂದೆಡೆಗೆ ಉಪಕಾರಿ, ನೀಚನ ಈಚಲಿಂ ಕಷ್ಟ ಸರ್ವಜ್ಞ. ಆ ಈಚಲ ಗಿಡನಾದರೂ ಒಂದಿಷ್ಟು ಹಣ್ಣು ಕೊಡುತ್ತೆ, ಕೆಲವು ಹೆಂಡ ಬಳಸ್ತಾರೆ ಅದರಲ್ಲಿ. ಈಚಲ ಮರದ ಕೆಳಗಡೆ ನಿಂತ್ಕೊಂಡು ಮಜ್ಜಿಗೆ ಕುಡಿದ್ರು ಅದು ಹೆಣ್ಣ ಅಂತಲೇ ಜನ ತಿಳ್ಕೊತಾರೆ ಅನ್ನೋ ಮಾತಿದೆ. ಅಟ್ಲೀಸ್ಟ್ ಅದು ಈಚಲ ಹಣ್ಣನ್ನಾದರೂ ಬಿಡುತ್ತೆ. ಅಟ್ಲೀಸ್ಟ್ ಆ ಮುಳ್ಳನ್ನು ನಾ ಬೇಲಿಗಳಿಗೆ ಅದನ್ನು ಏನು ಮಾಡ್ತಾರೆ, ತಂದು ಹಾಕ್ತಾರೆ. ಯಾವ ದನ ಕರು ಅದು ಇದು ಬರಬಾರ್ದು, ಒಳಗಡೆಗೆ ರಕ್ಷಣೆ ಆಗಬೇಕಂತೇಳಿ ಬೇಲಿಗೆ ಹಾಕ್ತಾರೆ. ಒಂದು ಸಣ್ಣ ಉಪಕಾರನಾದರೂ ಆಗುತ್ತೆ, ಆದರೆ ನೀಚರಿಂದ ಸಣ್ಣ ಉಪಕಾರವೂ ಆಗೋದಿಲ್ಲ. ಯಾಕೆಂದರೆ ಅವನು ಕೇಡನ್ನೇ ಬಯಸ್ತಾ ಇರ್ತಾನೆ. ಅಂತ ಕೇಡವರ ಜೊತೆಯಲ್ಲಿ ಇರುವುದಕ್ಕಿಂತ ಈಚಲ ಮರದ ಜೊತೆ ಇದ್ದರೂ ಪರವಾಗಿಲ್ಲ,
ಅನ್ನೋ ಮಾತನ್ನು ಸರ್ವಜ್ಞ ನಮ್ಮ ಗಮನಕ್ಕೆ ತರ್ತಾ ಇದ್ದ. ಇಷ್ಟನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಚನಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು, ನಮಸ್ಕಾರ. ಶ್ರೀ ಗುರು ಬಸವಲಿಂಗ.